ಹನ್ನೊಂದನೆಯ ವರುಷದ ಮೂರನೆಯ ತಿಂಗಳಿನ ಮೊದಲನೆಯ ದಿವಸದಲ್ಲಿ ಯಹೋವನು ಈ ವಾಕ್ಯವನ್ನು ನನಗೆ ದಯಪಾಲಿಸಿದನು ನರಪುತ್ರನೇ ನೀನು ಐಗುಪ್ತದ ಅರಸನಾದ ಪರೋಹನಿಗೂ ಅವನ ಅಸಂಖ್ಯವಾದ ಪ್ರಜೆಗೂ ಹೀಗೆ ನುಡಿ ದೊಡ್ಡಸ್ತಿಕೆಯಲ್ಲಿ ನಿನಗೆ ಸರಿಸಮಾನರು ಯಾರು ಆಹಾ ತಿಲಕವೋ ದೇವರಾದವರು ದೇವದಾರವೋ ಒಂದು ವೃಕ್ಷವು ಲೇಬೋನಿನ ನಿದ್ದು ಅದರ ರೆಂಬೆಗಳು ಅಂದ ಅದರ ನೆರಳು ದೊಡ್ಡ ಅದರ ಎತ್ತರವು ಬಹಳ ಅದರ ತುದಿಯು ಮೇಘ ತುಂಬಿತ ಅದನ್ನು ಜಲ ಪ್ರವಾಹಗಳು ಬೆಳೆಸಿದವು ಮಹಾ ನದಿಯು ವೃದ್ಧಿಗೊಳಿಸಿತು ನದಿ ಶಾಖೆಗಳನ್ನು ಅಲ್ಲಿನ ಉದ್ಯಾನವನವನ್ನು ಸುತ್ತಿಕೊಂಡಿದ್ದವು ಭೂಮಿಯ ಎಲ್ಲ ಮರಗಳು ನದಿಯ ತನ್ನ ಕಾಲುವೆಗಳನ್ನು ಕೊಟ್ಟಿತು ಈಗಿರಲು ಆ ವೃಕ್ಷವು ಅಡವಿಯ ಎಲ್ಲ ಮರಗಳಿಗಿಂತಲೂ ಅತ್ಯುನ್ನತವಾಗಿತ್ತು ಅದರ ಕೊಂಬೆಗಳು ನಿಬುಡವಾಗಿದ್ದವು ಅಲ್ಲಿ ನೀರಾವರಿಯಿಂದ ಕಾರಣ ಅದರ ರೆಮ್ಮೆಗಳು ಉದ್ದವಾಗಿ ಚಾಚಿಕೊಂಡಿದ್ದವು ಎಲ್ಲ ಆಕಾಶ ಪಕ್ಷಿಗಳು ಅದರ ರಂಬೆಗಳಲ್ಲಿ ದೂರು ಮಾಡಿಕೊಂಡಿದ್ದವು ಭೂ ಜಂತುಗಳು ಅದರ ಕೊಂಬೆಗಳ ಕೆಳಗೆ ಹಿದ್ದಕೊಂಡು ಮರಿಗಳನ್ನು ಕಾಯುತ್ತಿದ್ದವು ಮಹಾ ಜನಾಂಗಗಳೆಲ್ಲರೂ ಅದರ ನೆರಳುಗಳನ್ನು ಆಯು ಆಶ್ರಯಿಸಿಕೊಂಡಿದ್ದವು ಅದರ ರೆಂಬೆಗೆ ಜಲಾಶಯ ಇದ್ದದ್ದರಿಂದ ಆ ಮರವು ಎತ್ತರದಿಂದಲೂ ಕೊಂಬೆಗಳ ನೀಲದಿಂದಲೂ ಕಂಗುಳಿಸುತ್ತಿತ್ತು ದೇವರ ಉದ್ಯಾನವನದಲ್ಲಿ ದೇವರಾದವ ದೇವದಾರರುಗಳು ಅದನ್ನು ಮೆಚ್ಚಲಾರದೆ ಹೋದವು ತುರಾಯಿ ಮರಗಳು ಅದರ ರೊಂಬೆಗಳಷ್ಟು ಉದ್ದವಾಗಿರಲಿಲ್ಲ ಅತ್ತಿ ಮರಗಳು ಅದರ ಕೊಂಬೆಗಳಷ್ಟು ದಪ್ಪವಾಗಿರಲಿಲ್ಲ ದೇವರ ವನದಲ್ಲಿ ವನದಲ್ಲಿನ ಯಾವ ಮರವು ಅದರಷ್ಟು ರಮಣೀಯವಾಗಿರಲಿಲ್ಲ ನಾನು ಅದನ್ನು ಬಹು ಸಾಕೋಪ ಶಾಖೆಗಳಿಂದ ಅನ್ನಗೊಳಿಸಿದರು ದೇವರ ಉದ್ಯಾನವನ ಏನೇನಿಲ್ಲ ಸಕಲ ವೃಕ್ಷಗಳು ಅದಕ್ಕೆ ಆಸೂಸಿ ಪಡುತ್ತಿದ್ದವು ಹೀಗೆಲ್ಲರೂ ಕರ್ತನಾದ ಯುಹೋವನ್ನು ಎಂತೆನ್ನುತ್ತಾನೆ ಆ ವೃಕ್ಷವು ಬಹಳ ಎತ್ತರವಾಗಿ ಬೆಳೆದು ತನ್ನ ತುದಿಯನ್ನು ಮೋಡಕ್ಕೆ ತಗುಲಿಸಿ ತನ್ನ ನೀಲದ ವಿಷಯವಾಗಿ ಉಬ್ಬಿಕೊಂಡಿದ್ದರಿಂದ ನಾನು ಅದನ್ನು ಜನಾಂಗಗಳಲ್ಲಿ ಮಹಾಬಲಿಷ್ಠನಾದರೂ ಕೈ ಕೈಗೆ ಕೊಟ್ಟು ಬಿಟ್ಟೇನೆ ಅದನ್ನು ಅದರ ಕೆಟ್ಟತನಕ್ಕೆ ತಕ್ಕಂತೆ ಅದನ್ನು ದಂಡಿಸಿ ದಂಡಿಸುವೆನು ನಾನು ಅದನ್ನು ತಳ್ಳಿ ಹಾಕಿದೆನು ಅತಿ ಭಯಂಕರ ಜನಾಂಗದವರಾದ ಮಿಚ್ಚೂರು ಅದನ್ನು ಕಡಿದು ಹಾಕಿ ಹೋಗಿಬಿಟ್ಟಿದ್ದಾರೆ ಅದರ ರಂಬೆಗಳು ಗುಡ್ಡಗಳಲ್ಲಿಯೂ ಎಲ್ಲಾ ಹಳ್ಳ ಕೊಲ್ಲಗಳಲ್ಲಿಯೂ ಬಿದ್ದಿವೆ ಅದರ ಕೊಂಬೆಗಳು ದೇಶದ ಎಲ್ಲ ತೊಲೆಗಳ ಹತ್ತಿರ ಮುರಿದು ಹಾಕಲ್ಪಟ್ಟಿವೆ ಲೋಕದ ಸಮಸ್ತ ಜನಾಂಗಗಳು ಅದರ ನೆರಳಿನಿಂದ ತೊಲಗಿ ಅದನ್ನು ಬಿಟ್ಟು ಹೋಗಿವೆ ಬಿದ್ದು ಬುಡದ ಮೇಲೆ ಎಲ್ಲ ಆಕಾಶ ಪಕ್ಷಿಗಳು ಕೆರಗುವವು ಅದರ ರಂಬೆಗಳನ್ನು ಸಮಸ್ತ ಭೂಜಂತುಗಳು ಸಾಲಿ ಸಾರುವವು ನೀರಾವರಿಯ ಯಾವ ಮರ ಮರಗಳು ತಮ್ಮ ನೀರವನ್ನು ಹಚ್ಚಿಕೊಂಡು ತಮ್ಮ ತುದಿಯನ್ನು ಮೋಡಗಳಿಗೆ ತಗುಲಿಸಲೆಂದು ನೀರನ್ನು ಹೀರುತ್ತಲೇ ಇರುವ ದೊಡ್ಡ ದೊಡ್ಡ ಮರಗಳು ಎತ್ತರವಾಗಿ ನಿಗುರಿಕೊ ಹೀಗಾಯಿತು ಅವೆಲ್ಲ ಮರಣದ ಪಾಲಾಗುವವು ಅದು ಲೋಕವೇ ಅವುಗಳ ಗತಿ ಪಾತಾಳಕ್ಕೆ ಇಳಿದು ಹೋದವರ ಬಳಿಗೆ ನರ ಜನ್ಮದವರೊಂದಿಗೆ ಒಂದು ಗುಂಪಾಗಿ ಸೇರಿದವು ಕರ್ಕನಾದ ಯಹೋವನ್ನು ಹಿಂತೆ ಆ ವೃಕ್ಷವು ಪಾತಾಳಕ್ಕೆ ಇಳಿದು ಹೋದ ದಿನದಲ್ಲಿ ನಾನು ದುಃಖದ ಚಿಹ್ನೆಗಳನ್ನು ಏರ್ಪಡಿಸಿದೆನು ಅದರ ಉಪಯೋಗಕ್ಕಾಗಿ ನಾನು ಮಹಾ ನದಿಗಳನ್ನು ಮರೆ ಮಾಡಿ ನದಿಯ ಶಾಖೆಗಳನ್ನು ತಡೆದು ಬಿಟ್ಟೆನು ಎಲ್ಲ ಪ್ರವಾಹವು ನಿಂತು ಹೋಯಿತು ಅದಕ್ಕಾಗಿ ಲೇಬೋನಿನ ಕೂಲಿಡುವಂತೆ ಮಾಡಿದನು ಭೂಮಿಯ ಸಕಲ ವೃಕ್ಷಗಳು ಆ ದೂತಕ್ಕೆ ಮೂತೆ ಹೋದವು ನಾನು ಅದನ್ನು ಪ್ರೇತಗಳ ಜೊತೆಗೆ ಸೇರಿಸಬೇಕೆಂದು ಪಾತಾಳಕ್ಕೆ ತಳ್ಳಿಬಿಟ್ಟಾಗ ಅದು ಬಿದ್ದು ಶಬ್ದಕ್ಕೆ ಸಕಲ ಜನಾಂಗಗಳು ನಡುಗಿದವು ಮತ್ತು ಪೂರ್ವಕಾಲದಲ್ಲಿ ಅದೋ ಲೋಕದ ಪಾಲಾದ ಏದೇನಿನ ಎಲ್ಲಾ ಮರಗಳು ಲೇಬೋನಿನ ಉತ್ತಮ ಉತ್ತಮೋತ್ತಮ ವೃಕ್ಷಗಳು ಅಂತೂ ನೀರಾವರಿಯ ಸಂಕಲ್ಪ ವನಸ್ಪತಿಗಳು ಅಲ್ಲಿ ಸಂತೈಸಿಕೊಂಡವು ಇದಲ್ಲದೆ ಅದಕ್ಕೆ ಚೋಳ ಬಲವಾದ ಜನಾಂಗಗಳ ಮಧ್ಯದಲ್ಲಿ ಅದರ ನೆರವುಗಳನ್ನು ಆಶ್ರಯಿಸಿದವು ಅದ ಅದರೊಳಗಿ ಅದರೊಳಗೆ ಆ ಜಾಳಕ್ಕೆ ಹಿಡಿದು ಖರ್ಗಾವಿತರ ಜೊತೆಗೆ ಸೇರಿದವು ಇಂತ ವೈಭವದಿಂದಲೂ ಮಹಿಮೆಯಿಂದಲೂ ಕೂಡಿದ ನೀರು ಈ ದೇವಿನ ವೃಕ್ಷಗಳಲ್ಲಿ ಯಾವುದಕ್ಕಿಂತ ಕಡಿಮೆ ಆದರೂ ನೀನು ಈ ದೇವಿನ ವೃಕ್ಷಗಳೊಂದಿಗೆ ಅಧೋ ಲೋಕಕ್ಕೆ ತಲ್ಲು ಬಿಟ್ಟು ಸುಮತಿ ಹೀನರ ನಡುವೆ ಖಡ್ಗರ ಸಂಕದ ಸಂಘದ ಹೊರಗೆ ಹೋಗುವಿ ಪರೋಪನು ಅವರ ಎಲ್ಲ ಪ್ರಜೆಗಳು ಇದೇ ಸಂಗತಿಯನ್ನು ಹೊಂದುವರು ಎಂಬುವುದು ಕರ್ತನಾದ ಯಹೋವನ ನುಡಿ ಥ್ಯಾಂಕ್ ಯು ಬ್ರದರ್ ಸಿಸ್ಟರ್ ತುಂಬಾ ಥ್ಯಾಂಕ್ ಯು ಸಿಸ್ಟರ್ ಆ ಮೂವತ್ತು ಎರಡನೇ ಅಧ್ಯಾಯನ ಸರೋಜಾ ಸಿಸ್ಟರ್ ಓದ್ತೀರಾ ಹಾ ಓದ್ತೀನಿ ಸರ್ ಓಕೆ ಸಿಸ್ಟರ್ ಐಗುಪ್ತದ ರಾಜಪ್ರಜೆಗಳ ನಾಶನವು ಯಹೋ ಯಕೀನನು ಸೆರೆಯಾದ ಹನ್ನೆರಡನೆಯ ವರ್ಷದ ಹನ್ನೆರಡನೆಯ ತಿಂಗಳಿನ ಮೊದಲನೆಯ ದಿನದಲ್ಲಿ ಯೆಹೋವನು ಈ ವಾಕ್ಯವನ್ನು ನನಗೆ ದಯಪಾಲಿಸಿದನು ನರಪುತ್ರನೇ ನೀನು ಐಗುಪ್ತದ ಅರಸನಾದ ಪರೋಹನ ವಿಷಯವಾಗಿ ಶೋಕಗೀತವೆನ್ನೆತ್ತಿ ಅವನಿಗೆ ಹೀಗೆ ನುಡಿ ನೀನು ಜನಾಂಗಗಳಲ್ಲಿ ಮೃಗರಾಜ ನೆನೆಸಿಕೊಂಡಿದ್ದಿ ಈಗ ಮಹಾನದಿಯಲ್ಲಿನ ಫೆರ್ ಫೆರ್ಫೋಸಳೆಯಾಗಿ ಬಿಟ್ಟ ನೀನಿದ್ದ ನದಿಗಳನ್ನು ಭೇದಿಸಿಕೊಂಡು ಬಂದು ನೀರನ್ನು ನಿನ್ನ ಕಾಲುಗಳಿಂದ ಕಲಕಿ ಜನಾಂಗಗಳ ಹೊಳೆಗಳನ್ನು ತುಳಿದು ಬದಿ ಮಾಡಿದಿ ಕರ್ತನಾದ ಯಹೋವನು ಇಂತೆನ್ನುತ್ತಾನೆ ಗುಂಪಾಗಿ ಕೂಡಿದ ಬಹು ಜನಾಂಗಗಳವರ ಕೈಯಿಂದ ನಾನು ನನ್ನ ಬಲೆಯನ್ನು ನಿನ್ನ ಮೇಲೆ ಬೀಸುವೆನು ಅವರು ನಿನ್ನನ್ನು ಆ ಬಲೆಯಿಂದ ಮೇಲಕ್ಕೆ ಎಳೆಯುವರು ನಾನು ನಿನ್ನನ್ನು ನೆಲದ ಮೇಲೆ ಹಾಕಿ ಬಿಡುವೆನು ನಿನ್ನನ್ನು ಬೈಲಿನಲ್ಲಿ ಎಸೆದು ಆಕಾಶ ಪಕ್ಷಿಗಳೆಲ್ಲ ನಿನ್ನ ಮೇಲೆ ಎರಗುವಂತೆ ಮಾಡಿ ಸಮಸ್ತ ಭೂಜಂತುಗಳನ್ನು ನಿನ್ನಿಂದ ತೃಪ್ತಿಗೊಳಿಸುವೆನು ನಿನ್ನ ಮಾಂಸವನ್ನು ಗುಡ್ಡಗಳ ಮೇಲೆ ಚಿಲ್ಲಿ ತಗ್ಗುಗಳನ್ನು ನಿನ್ನ ದಪ್ಪವಾದ ಹೆಣದಿಂದ ತುಂಬಿಸಿ ನಿನ್ನ ರಕ್ತ ಪ್ರವಾಹದಿಂದ ದೇಶವನ್ನು ಬೆಟ್ಟಗಳ ತನಕ ತೋಯಿಸುವೆನು ಹಳ್ಳಗಳು ನಿನ್ನಿಂದ ತುಂಬುವವು ಪರೋಹನೆ ನಾನು ನಿನ್ನ ಬೆಳಕನ್ನು ನಂದಿ ನಂದಿಸುವಾಗ ಆಕಾಶಕ್ಕೆ ಮುಸುಕು ಹಾಕಿ ಅಲ್ಲಿನ ನಕ್ಷತ್ರಗಳನ್ನು ಮಂಕು ಮಾಡಿ ಸೂರ್ಯನನ್ನು ಮೋಡದಿಂದ ಮುಚ್ಚಿಬಿಡುವೆನು ಚಂದ್ರನು ಪ್ರಕಾಶಿಸನು ನಿನ್ನ ಮೇಲೆ ಆಕಾಶದಲ್ಲಿ ಮಿನುಗುವ ಸಕಲ ಜ್ಯೋತಿಗಳನ್ನು ನಾನು ಮಸುಕು ಮಾಡಿ ನಿನ್ನ ದೇಶದಲ್ಲಿ ಕತ್ತಲ ನೋ ಕತ್ತಲನ್ನೊಡ್ಡುವೆನು ಇದು ಕರ್ತನಾದ ಯಹೋವನ ನುಡಿ ನಾನು ನಿನ್ನ ನಾಶನದ ಸುದ್ದಿಯನ್ನು ಜನಾಂಗಗಳಲ್ಲಿ ನಿನಗೆ ತಿಳಿಯದೆ ದೇಶಗಳಿಗೂ ಮುಟ್ಟಿಸುವಾಗ ಆ ಬಹು ಜನಾಂಗಗಳ ಮನಸ್ಸು ಕಳವಳ ಪಡುವುದು ಹೌದು ಬಹು ಜನಾಂಗಗಳು ನಿನ್ನ ಗತಿಗೆ ಬೆಚ್ಚ ಬೆರಗಾಗುವಂತೆ ಮಾಡುವೆನು ನಾನು ನನ್ನ ಖಡ್ಗವನ್ನು ಅವುಗಳ ಅರಸರ ಕಣ್ಣೆದುರಿಗೆ ಬೀಸುವಾಗ ಅವರು ನಿನ್ನ ದುರ್ಗತಿಯನ್ನು ನೆನೆಸಿ ಭಯಭ್ರಾಂತರಾಗುವರು ನಿನ್ನ ಪತನ ನಿನ್ನ ಪತನ ದಿನದಲ್ಲಿ ಪ್ರತಿಯೊಬ್ಬನು ತನ್ನ ತನ್ನ ಪ್ರಾಣಪಾಯಕ್ಕೆ ಕ್ಷಣ ಕ್ಷಣವು ನಡುಗುವನು ಕರ್ತನಾದ ಯಹೋವನ್ನು ಇಂತೆನ್ನುತ್ತಾನೆ ಬಾವೇಲಿನ ಹರಸನ ಖಡ್ಗವು ನಿನ್ನ ಮೇಲೆ ಬೀಳುವುದು ನಾನು ನಿನ್ನ ಬಹು ಪ್ರಜೆಯನ್ನು ಅತಿ ಭಯಂಕರ ಜನ ಜನಾಂಗದವರಾದ ಬಲಿಷ್ಠರ ಕತ್ತಿಗಳಿಂದ ಸಂಹರಿಸುವೆನು ಐಗುಪ್ತವು ಹೆಚ್ಚಳ ಪಡುವ ವಸ್ತುಗಳನ್ನು ಅವರು ಸೊರೆ ಮಾಡುವರು ಅದರ ಜನ ಯಾವತ್ತು ನಿರ್ನಾಮವಾಗುವುದು ಬಹು ಪ್ರವಾಹಗಳ ತೀರದಲ್ಲಿ ಪಶುಗಳನ್ನೆಲ್ಲ ನಾಶಪಡಿಸುವೆನು ಆ ನೀರನ್ನು ಕಲಕಲಿಕೆ ಇನ್ನು ಯಾವ ಮನುಷ್ಯನು ಅಲ್ಲಿ ಹೆಜ್ಜೆ ಇಡನು ಯಾವ ಪಶುವು ಹೊರಸಿಕ್ಕದು ಆಗ ನೀರು ಆ ನೀರು ತಿಳಿಯಾಗುವಂತೆಯೂ ಆ ಪ್ರವಾಹಗಳು ಎಣ್ಣೆ ಹಾಗೆ ಹರಿಯುವಂತೆಯೂ ಮಾಡುವೆನು ಇದು ಕರ್ತನಾದ ಯಹೋವನ ನುಡಿ ಐಗುಪ್ತದಲ್ಲಿ ತುಂಬಿದ್ದ ಸ್ತ್ರೋ ಸೊತ್ತನ್ನೆಲ್ಲ ನಾನು ನೀಗಿಸಿ ಆ ದೇಶವನ್ನು ಹಾಳು ಹಾಳುಪಾಳು ಮಾಡಿ ಅಲ್ಲಿನ ಸಕಲ ನಿವಾಸಿಗಳನ್ನು ಸಂಹರಿಸಿದಾಗ ನಾನೇ ಯಹೋವನು ಎಂದು ಗೊತ್ತಾಗುವುದು ಪ್ರಲಾಪಿಸುವವರು ಈ ಶೋಕ ಗೀತವನ್ನೆತ್ತಲಿ ಜನಾಂಗಗಳ ಯುವತಿಯರು ಹೀಗೆ ಗೋಳಿಡಲಿ ಐಗುಪ್ತಕ್ಕಾಗಿಯೂ ಅಲ್ಲಿನ ಬಹುಪ್ರಜೆಗಾಗಿಯೂ ದುಃಖಿಸಿ ಈ ಗೀತವನ್ನು ಹಾಡಲಿ ಇದು ಕರ್ತನಾದ ಯಹೋವನ ನುಡಿ ಐಗುಪ್ತದ ರಾಜಪ್ರಜೆಗಳ ಪಾತಾಳ ಪ್ರವೇಶ ಯಹೋಯಕೀನನ್ನು ಸೆರೆಯಾದ ಹನ್ನೆರಡನೇ ವರ್ಷದ ಹನ್ನೆರಡನೆಯ ತಿಂಗಳಿನ ಹದಿನೈದನೇ ದಿನದಲ್ಲಿ ಯಹೋವನು ಈ ವಾಕ್ಯವನ್ನು ನನಗೆ ದಯಪಾಲಿಸಿದನು ನರಪುತ್ರನೇ ನೀನು ಐಗುಪ್ತದ ಅಸಂಖ್ಯಾತ ಪ್ರಜೆಗಳಿಗಾಗಿ ಗೋಳಾಡಿ ಅವರನ್ನು ಘನವಾದ ಜನಾಂಗಗಳವರನ್ನು ಅಧೋಲೋಕಕ್ಕೆ ಪ್ರೇತ ಪ್ರೇತಗಳ ಜೊತೆಗೆ ತಳ್ಳಿಬಿಡು ಐಗುಪ್ತವೇ ನೀನು ಸೌಂದರ್ಯದಲ್ಲಿ ಯಾರಿಗೆ ಕಡಿಮೆ ಇಳಿದು ಹೋಗಿ ಸುನ್ನತಿಹೀನರ ನಡುವೆ ಹೊರಗು ಆಹಾ ಖಡ್ಗ ಹತರ ಮಧ್ಯದಲ್ಲಿ ಬೀಳುವರು ಕತ್ತಿಯು ಎತ್ತಿ ಇದೆ ಅದೋ ಲೋಕದವರೇ ಐಗುಪ್ತವನ್ನು ಅದರ ಅನಂತ ಪ್ರಜೆಗಳನ್ನು ಎಳೆದುಕೊಳ್ಳಿರಿ ಪಾತಾಳದೊಳಗಿನ ಬಲಿಷ್ಠ ಶೂರರು ಅದನ್ನು ಅದರ ಸಹಾಯಕರನ್ನು ನೋಡಿ ಓಹೋ ಇವರು ಸುನ್ನತಿಹೀನರು ಖಡ್ಗ ಹತರು ಇಳಿದು ಬಂದು ಹೊರಗೆ ಬಿದ್ದ ಹೊರಗೆ ಬಿದ್ದರು ಅಂದುಕೊಳ್ಳುತ್ತೆ ಅಂದುಕೊಳ್ಳುವರು ಅಶ್ಪೂರ್ಯವು ಅದರ ಜನ ಯಾವತ್ತೂ ಅಲ್ಲಿರುತ್ತವೆ ಆ ಜನರ ಗೋರಿಗಳು ಅದನ್ನು ಸುತ್ತಿಕೊಂಡಿವೆ ಅವರೆಲ್ಲರ ಸಂಹೃತರು ಖಡ್ಗಾಹತರು ಅವರ ಗೋರಿಗಳ ಅಧೋಲೋಕದ ಅಗಾಧ ಸ್ಥಳಗಳಲ್ಲಿ ಹರಡಿಕೊಂಡಿವೆ ಅಶೂರ್ಯದವರು ಅಶೂರದ ಗೋರಿಯ ಗೋರಿಯು ಸುತ್ತಲಿದ್ದಾರೆ ಜೀವಲೋಕದಲ್ಲಿ ಭೀಕರರಾಗಿದ್ದ ಇವರೆಲ್ಲರೂ ಸಂಹೃತರು ಖಡ್ಗಹತರು ಎಲ್ಲಾಮು ಅಲ್ಲಿದೆ ಅದರ ಪ್ರಜೆಯೆಲ್ಲ ಅದರ ಗೋರಿಯನ್ನು ಸುತ್ತಿಕೊಂಡಿದೆ ಅವರೆಲ್ಲರೂ ಸಂಹೃತರು ಖಡ್ಗಹತರು ಜೀವಲೋಕದಲ್ಲಿ ಭೀಕರರಾಗಿದ್ದ ಆ ಸುನ್ನತಿಹೀನರು ಅಧೋಲೋಕಕ್ಕೆ ಹಿಡಿದು ಪೇತಗಳ ನಡುವೆ ಅವಮಾನಪಟ್ಟಿದ್ದಾರೆ ಎಲಾಮು ಮಲಗುವುದಕ್ಕೆ ಹತರಾದ ಅದರ ಪ್ರಜೆಗಳೆಲ್ಲರ ನಡುವೆ ಸ್ಥಳವನ್ನು ಏರ್ಪಡಿಸಿದ್ದಾರೆ ಅವರ ಗೋರಿಗಳು ಅದರ ಸುತ್ತಮುತ್ತಲಿನ ಅವರೆಲ್ಲರೂ ಸುನ್ನತಿಹೀನರು ಖಡ್ಗಹತರು ಅವರು ಜೀವಲೋಕದಲ್ಲಿ ಭೀಕರರಾಗಿದ್ದು ಪೇತ ಪ್ರೇತಗಳ ಜೊತೆಗೆ ಸೇರಿ ಅವಮಾನಪಟ್ಟವರಾಗಿದ್ದಾರೆ ಪಟ್ಟವರಾಗಿದ್ದಾರೆ ಸಹೃ ಸಹೃದರ ಮಧ್ಯದಲ್ಲೇ ಎಲಾಮಿಗೆ ಸ್ಥಳವು ಏರ್ಪಾಟಾಗಿದೆ ಮೇಷಕು ತೊಗಲು ಅವುಗಳ ಎಲ್ಲಾ ಪ್ರಜೆಯು ಅಲ್ಲಿರುತ್ತವೆ ಆ ಪ್ರಜೆಗಳ ಗೋಡಿಗಳು ಅವುಗಳನ್ನು ಅವುಗಳನ್ನು ಸುತ್ತಿಕೊಂಡಿವೆ ಅವರೆಲ್ಲರೂ ಸುನ್ನತಿಹೀನರು ಖಡ್ಗಾಹಾತರು ಜೀವಲೋಕದಲ್ಲಿ ಭೀಕರರಾಗಿದ್ದರಲ್ಲ ಪೂರ್ವದಲ್ಲಿ ಯಾವ ಸುನ್ನತಿಹೀನ ಶೂರರು ಜೀವ ಜೀವಲೋಕದೊಳಗೆ ಬಲಿಷ್ಠರಿಗೂ ಭೀಕರರಾಗಿದ್ದು ಹತರಾಗಿ ಆಯುಧ ಸಹಿತ ಪಾತಾಳಕ್ಕೆ ಹಿಡಿದು ಕತ್ತಿಗಳನ್ನು ತಲೆಗಿಂಬು ಮಾಡಿಕೊಂಡು ತಮ್ಮ ಆಸ್ತಿಗಳ ತಮ್ಮ ಅಸ್ತಿಗಳ ಮೇಲೆ ತಮ್ಮ ದುಷ್ಕೃತ್ಯಗಳ ಭಾರವನ್ನು ಹೊತ್ತು ಕೊಂಡಿದ್ದಾರೋ ಅವರ ನಡುವೆ ಮೇಷಕಿನವರು ತೊಗಲಿನವರು ಹೊರಗದ ಹೋಗುವರು ಪರೋಹನೆ ನೀನು ಸುನ್ನತಿಹೀನರ ಮಧ್ಯದಲ್ಲಿ ನಾಶವಾಗಿ ಖಡ್ಗ ನಡುವೆ ಹೊರಗಿ ಹೋಗಿವಿ ಏದು ಅದರ ಹರಸರು ಎಲ್ಲಾ ಸರದಾರರು ಅಲ್ಲಿದ್ದಾರೆ ಅವರು ಬಲತ್ಕಾರಿಗಳಾಗಿದ್ದು ಖಡ್ಗ ಸಂಗಡ ಬಿದ್ದಿರುತ್ತಾರೆ ಸುನ್ನತಿಹೀನರೊಡನೆ ಪ್ರೇತಗಳ ನಡುವೆ ಹೊರಗಿ ಹೋಗಿದ್ದಾರೆ ಉತ್ತರ ದೇಶದ ಸಕಲ ಪ್ರಭುಗಳು ಸಮಸ್ತ ಚಿದೋನಿಯರು ಸಂಹೃತರೊಂದಿಗೆ ಇಳಿದು ಅಲ್ಲಿದ್ದಾರೆ ಭಯಂಕರವಾಗಿದ್ದ ತಮ್ಮ ಶೌರ್ಯಕ್ಕೆ ನಾಚಿಕೆಗೊಂಡು ಖಡ್ಗ ಮಧ್ಯೆ ಸುನ್ನತಿಹೀನರಾಗಿ ಬಿದ್ದು ಪೇತ್ರಗಳ ನಡುವೆ ಅವಮಾನ ಪಟ್ಟಿದ್ದಾರೆ ಪರೋಹನು ಇವರೆಲ್ಲರನ್ನು ನೋಡಿ ತನ್ನ ಸಮಸ್ತ ಪ್ರಜೆಯ ವಿಷಯದಲ್ಲಿ ಸಮಾಧಾನ ಹೊಂದುವನು ಹೌದು ಪರೋಹನು ಖಡ್ಗ ಅವನ ಸಕಲ ಸೈನಿಕರು ಸಮಾಧಾನ ಹೊಂದುವರು ಇದು ಕರ್ತನಾದ ಯಹೋವನ ನುಡಿ ಇಗೋ ಜೀವಲೋಕದಲ್ಲಿ ನಾನು ನನ್ನ ಭಯವನ್ನು ಹುಟ್ಟಿಸಿದ್ದೇನೆ ಪರೋಹನು ಅವನ ಸಮಸ್ತ ಪ್ರಜೆಯು ಸುನ್ನತಿಹೀನರ ಮಧ್ಯೆ ಖಡ್ಗ ಹತರ ನಡುವೆ ಹೊರಗೆ ಹೋಗೋರು ಎಂಬುದು ಕರ್ತನಾದ ಯಹೋವನ ನುಡಿ ಥ್ಯಾಂಕ್ ಯು ಬ್ರದರ್ ಥ್ಯಾಂಕ್ ಯು ಸಿಸ್ಟರ್ ತುಂಬಾ ಥ್ಯಾಂಕ್ ಯು ಸಿಸ್ಟರ್ ಮೂವತ್ತು ಮೂರನೇ ಅಧ್ಯಯನ ಗೌರವ ಸಿಸ್ಟರ್ ಮೂವತ್ ಮೂರನೇ ಅಧ್ಯಾಯ ಎಜೆಕ್ಕೆಲ್ಲೋ ಮೂವತ್ ಮೂರು ಪೂರ್ತಿಯಾಗಬಹುದು ಸಿಸ್ಟರ್ ಇಸ್ರೇಲ್ನ ಜೀರ್ಣೋದ್ಧಾರದ ದೈವೋಕ್ತಿಗಳು ಕಾವಲುಗಾರನ ಮೇಲೆ ಬಿದ್ದ ಬಾರವು ಯಹೋವನು ಈ ವಾಕ್ಯವನ್ನು ನನಗೆ ದಯಪಾಲಿಸಿದನು ನರಪುತ್ರನೇ ನಿನ್ನ ಜನರನ್ನು ಸಂಬೋಧಿ ಸಂಬೋಧಿಸಿ ಅವರಿಗೆ ಹೀಗೆ ನುಡಿ ನಾನು ದೇಶದ ಮೇಲೆ ಖಡ್ಗವನ್ನು ಬೀಳ ಮಾಡುವಾಗ ಆ ದೇಶದವರು ತಮ್ಮಲ್ಲಿ ಆರಿಸಿ ನೇಮಿಸಿಕೊಂಡ ಕಾವಲುಗಾರನು ದೇಶದ ಮೇಲೆ ಬೀಳುವ ಖಡ್ಗವನ್ನು ನೋಡಿದ ಕೂಡಲೇ ಕೊಂಬನ್ನೂದಿ ಸ್ವಜನರನ್ನು ಎಚ್ಚರಿಸಿದರೂ ಕೊಂಬಿನ ಕೂಗನ್ನು ಕೇಳಿದ ಯಾವನೇ ಆಗಲಿ ಎಚ್ಚರಗೊಳ್ಳದೆ ಬೀಳುವ ಖಡ್ಗಕ್ಕೆ ಸಿಕ್ಕಿ ನಾಶವಾದರೆ ತನ್ನ ಮರಣಕ್ಕೆ ತಾನೇ ಕಾರಣ ಅವನು ಕೊಂಬಿನ ಕೂಗನ್ನು ಕೇಳಿಯೂ ಎಚ್ಚರಗೊಳ್ಳಲಿಲ್ಲವಷ್ಟೇ ತನ್ನ ಮರಣಕ್ಕೆ ತಾನೇ ಕಾರಣನು ಎಚ್ಚರಗೊಂಡಿದ್ದರೆ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುತ್ತಿದ್ದನು ಆದರೆ ಕಾವಲುಗಾರನು ಬೀಳುವ ಖಡ್ಗವನ್ನು ನೋಡಿಯೂ ದರೆ ಸ್ವ ಸ್ವಜನರನ್ನು ಎಚ್ಚರಿಸದೆ ಇರುವಲ್ಲಿ ಖಡ್ಗವು ಬಿದ್ದು ಆ ಜನರೊಳಗೆ ಯಾವ ಯಾವನನ್ನೇ ಆಗಲಿ ನಾಶ ಮಾಡಿದರೆ ತನ್ನ ಅಧರ್ಮದಲ್ಲೇ ನಾಶಗೊಂಡ ಆ ಮನುಷ್ಯನ ಮರಣಕ್ಕೆ ಹೊಣೆಯಾದ ಕಾವಲುಗಾರನಿಗೆ ತೀರಿಸುವೆನು ನರಪುತ್ರನೇ ನಾನು ನಿನ್ನನ್ನು ಇಸ್ರಾಯೇಲ್ ವಂಶದವರಿಗೆ ಕಾವಲುಗಾರನಾಗಿ ನನ್ನಾಗಿ ನೇಮಿಸಿದ್ದೇನೆ ನೀನು ನನ್ನ ಬಾಯಿಂದ ಹೊರಡುವ ಮಾತನ್ನು ಕೇಳಿ ನನ್ನ ದೂತನಾಗಿ ಅವರನ್ನು ಎಚ್ಚರಪಡಿಸು ನಾನು ದುಷ್ಟನಿಗೆ ದುಷ್ಟನೇ ಸತ್ತೇ ಸಾಯುವಿ ಎಂದು ನುಡಿಯುವಾಗ ನೀನು ಆ ದುಷ್ಟನನ್ನು ತನ್ನ ದುರ್ಮಾರ್ಗದಿಂದ ತಪ್ಪಿಸಲು ಅವನನ್ನು ಎಚ್ಚರಪಡಿಸದೆ ಹೋದರೆ ಅವನು ತನ್ನ ಅಪರಾಧದಿಂದಲೇ ಸಾಯಬೇಕಾಗುವುದು ಅವನ ಮರಣಕ್ಕೆ ಹೊಣೆಯಾದ ನಿನಗೆ ನಾನು ಮೊಯ್ಯುತ್ತೀರಿಸುವೆನು ಆದರೆ ನೀನು ದುಷ್ಟನನ್ನು ದುರ್ಮಾರ್ಗದಿಂದ ತಪ್ಪಿಸಲು ಅವನನ್ನು ಎಚ್ಚರಿಸಿದರೂ ಅವನು ಅದನ್ನು ಬಿಡದೆ ಹೋದರೆ ತನ್ನ ಅಪರಾಧದಲ್ಲೇ ಸಾಯುವನು ನೀನು ನಿನ್ನ ಪ್ರಾಣವನ್ನು ಉಳಿಸಿ ಉಳಿಸಿಕೊಂಡಿರುವಿ ದೇವರು ತನ್ನ ಜನರನ್ನು ಸನ್ಮಾರ್ಗ ಹಿಡಿಯುವಂತೆ ಪ್ರೇರೇ ಪ್ರೇರೇಸಿದ್ದು ನರಪುತ್ರನೇ ಇಸ್ರಾಯೇಲ್ ವಂಶದವರಿಗೆ ಹೀಗೆ ನುಡಿ ಅಯ್ಯೋ ನಮ್ಮ ದ್ರೋಹ ದ್ರೋಹಗಳ ಮತ್ತು ಪಾಪಗಳ ಭಾರವು ನಮ್ಮ ಮೇಲೆ ಬಿದ್ದಿದೆ ಅವುಗಳಿಂದ ಕ್ಷೀಣವಾಗಿ ಹೋಗುತ್ತಿದ್ದೇವೆ ನಾವು ಹೇಗೆ ಉಳಿದೆವು ಅಂದುಕೊಳ್ಳುತ್ತೀರಲ್ಲ ನನ್ನ ಜೀವದಾಣೆ ದುಷ್ಟನ ಸಾವಿನಲ್ಲಿ ನನಗೆ ಲೇಷವಾದರೂ ಸಂತೋಷವಿಲ್ಲ ಅವನು ನನ್ನ ದುರ್ಮಾರ್ಗವನ್ನು ಬಿಟ್ಟು ಬಾಳುವುದೇ ನನಗೆ ಸಂತೋಷ ಇಸ್ರಾಯೇಲ್ ವಂಶದವರೇ ನಿಮ್ಮ ದುರ್ಮಾರ್ಗಗಳನ್ನು ಬಿಡಿರಿ ಬಿಟ್ಟು ಬಿಡಿರಿ ನೀವು ಸಾಯಲಿಕ್ಕೆ ಇದು ಕರ್ತನಾದ ಯೋಹೋವನ ನುಡಿ ನರಪುತ್ರನೇ ನಿನ್ನ ಜನರಿಗೆ ಹೀಗೆ ಹೇಳು ಶಿಷ್ಟನು ದ್ರೋಹ ಮಾಡಿದ್ದಲ್ಲಿ ಅವನ ಪುಣ್ಯವು ಅವನನ್ನು ಉದ್ಧರಿಸದು ದುಷ್ಟನು ತನ್ನ ದುಷ್ಟತನವನ್ನು ಬಿಟ್ಟಲ್ಲಿ ಅವನ ಪಾಪವು ಅವನನ್ನು ಬೀಳಿಸದು ಶಿಷ್ಟನು ಪಾಪ ಮಾಡಿದಲ್ಲಿ ಅವನ ಪುಣ್ಯವು ಅವನನ್ನು ಉಳಿಸಲಾರ ఆల్మోస్ట్ మియుట్ అయింది మ్యూట్ ಆಗಿಲ್ಲ బట్ అవ్ హో నిచ్చింది అమృత అహ్ డిస్కనెక్ట్ అయితుం వరుబోదు వరుబోదు సారీ బ్రదర్ డిస్కనెక్ట్ అయితు ఆ ಅವನು ಮಾಡುವ ಪಾಪದಿಂದಲೇ ಅವನು ಸಾಯುವನು ನಾನು ದುಷ್ಟನಿಗೆ ನೀನು ಸತ್ತೇ ಸಾಯುವಿ ಎಂದು ಹೇಳಲು ಅವನು ತನ್ನ ಪಾಪವನ್ನು ಬಿಟ್ಟು ನೀತಿ ನ್ಯಾಯಗಳನ್ನು ನುಡಿಸುವ ಪಕ್ಷದಲ್ಲಿ ಅಂದರೆ ಆ ದುಷ್ಟನು ಒತ್ತೆಯನ್ನು ಹಿಡಿಯದೆ ದೋಚಿಕೊಂಡದ್ದನ್ನು ಹಿಂದಕ್ಕೆ ಕೊಟ್ಟು ಜೀವಾಧಾರವಾದ ವಿಧಿಗಳನ್ನು ಅನುಸರಿಸಿ ಸಕಲ ದುಷ್ ದುಷ್ಕರ್ಮಗಳಿಗೂ ದೂರನಾಗಿರುವ ಪಕ್ಷದಲ್ಲಿ ಸಾಯನು ಬಾಳೆ ಬಾಳುವನು ಅವನು ಮಾಡಿದ ಯಾವ ಪಾಪವೂ ಅವನ ಲೆಕ್ಕಕ್ಕೆ ಸೇರಲ್ಪಡದು ನೀತಿ ನ್ಯಾಯಗಳನ್ನು ನಡೆಸುತ್ತಿದ್ದಾನಲ್ಲ ಬಾಳೆ ಬಾಳುವನು ಆದರೆ ನಿನ್ನ ಜನರು ಕರ್ತನ ಕ್ರಮವು ಸಮವಲ್ಲವೆಂದು ಹೇಳುತ್ತಿದ್ದಾರೆ ಅವರ ಕ್ರಮವೇ ಸಮವಲ್ಲವಷ್ಟೇ ಶಿಷ್ಟನು ತನ್ನ ಶಿಷ್ಟತನವನ್ನು ಬಿಟ್ಟು ಅಧರ್ಮ ಮಾಡಿದರೆ ಆ ಅಧರ್ಮದಿಂದಲೇ ಸಾಯುವನು ದುಷ್ಟನು ತನ್ನ ದುಷ್ಟತನವನ್ನು ಬಿಟ್ಟು ನೀತಿ ನ್ಯಾಯಗಳನ್ನು ನಡೆಸಿದರೆ ಅವನು ಅವುಗಳಿಂದ ಉಳಿಯುವನು ಆದರೆ ನೀವು ಯೋಹೋನ ಕ್ರಮವು ಸಮವಲ್ಲವೆಂದು ಹೇಳುತ್ತಿದ್ದೀರಿ ಇಸ್ರಾಯೇಲ್ ವಂಶದವರೇ ನಿಮ್ಮ ನಿಮ್ಮ ನಡತೆಗೆ ತಕ್ಕ ಹಾಗೆ ನಾನು ನಿಮಗೆ ತೀರ್ಪು ಮಾಡುವೆನು ಯಹೂದ ದೇಶದಲ್ಲಿ ಉಳಿದವರ ದುರಾಚಾರವು ದುರ್ಗತಿಯು ನಾವು ಸೆರೆಯಾಗಿ ಹನ್ನೆರಡನೆಯ ವರ್ಷದ ಹತ್ತನೆಯ ತಿಂಗಳಿನ ಐದನೆಯ ದಿನದಲ್ಲಿ ಎರಸಲೇಮಿನಿಂದ ಪಲಾಯನ ಮಾಡಿದವನೊಬ್ಬನು ತನ್ನ ಬಳಿಗೆ ಬಂದು ಪಟ್ಟಣವು ಶತ್ರುವಶವಾಯಿತು ಎಂದು ಹೇಳಿದನು ಅವನು ಬರುವುದಕ್ಕೆ ಹಿಂದಿನ ಸಾಯಂಕಾಲ ನಾನು ಯಹೋವನ ಅಸ್ತಸ್ಪರ್ಶದಿಂದ ಪರವಶನಾಗಿರಲು ಯೊಹೋವನು ಆ ಪಲ ಪಲಾಯಿತನು ಬೆಳಿಗ್ಗೆ ಬರುವನೆಂದು ತನ್ನ ಬಾಯನ್ನು ಬಿಚ್ಚಿದ್ದ ಬಿಚ್ಚಿದ್ದನು ಹೌದು ನನ್ನ ಬಾಯಿ ಬಿಚ್ಚಿತು ನನ್ನ ಮೂಕತನವೂ ಹೋಯಿತು ಆಗ ಯಹೋವನು ಈ ವಾಕ್ಯವನ್ನು ನನಗೆ ದಯಪಾಲಿಸಿದನು ನರಪುತ್ರನೇ ಇಸ್ರಾಯೇಲ್ ಸೀಮೆಯ ಹಾಳು ಪ್ರದೇಶಗಳಲ್ಲಿ ವಾಸಿಸುವವರು ಒಂಟಿಗನಾಗಿದ್ದರೂ ಈ ದೇಶವು ಅವನಿಗೆ ಸ್ವಾಸ್ಥ್ಯವಾಗಿ ಸಿಕ್ಕತ್ತಲ್ಲ ಅದು ಬಹುಜನರಾದ ನಮಗೆ ಸ್ವಾಸ್ಥ್ಯವಾಗಿ ಸಿಕ್ಕಿದ್ದು ಏನು ದೊಡ್ಡದು ಎಂದು ಅಂದುಕೊಳ್ಳುತ್ತಿದ್ದಾರೆ ಅದ ಆದ್ದರಿಂದ ನೀವು ಅವರಿಗೆ ಹೀಗೆ ನುಡಿ ಕರ್ತನಾದ ಯೋಹವನ್ನು ಇಂತೆನ್ನುತ್ತಾನೆ ರಕ್ತದಿಂದ ಕೂಡಿದ ಮಾಂಸವನ್ನು ತಿನ್ನುತ್ತೀರಿ ಬೊಂಬೆಗಳ ಕಡೆಗೆ ಕಣ್ಣೆತ್ತುತ್ತೀರಿ ರಕ್ತವನ್ನು ಸುರಿಸುತ್ತೀರಿ ನಿಮ್ಮಂತವ ನಿಮ್ಮಂತವರು ದೇಶವನ್ನು ಅನುಭವಿಸಬಹುದೇ ನೀವು ಕತ್ತೆಯಿಂದಲೇ ನಿರಂ ರಾಗಿದ್ದೀರಿ ದುರಾಚಾರ ನಡೆಸುತ್ತೀರಿ ನಿಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ತನ್ನ ನೆರೆಯವನ ಹೆಂಡತಿಯನ್ನು ಕೆಡಿಸುತ್ತಾನೆ ನಿಮ್ಮಂತವರು ದೇಶವನ್ನು ಅನುಭವಿಸಬಹುದು ಮತ್ತು ಅವರಿಗೆ ಹೀಗೆ ನುಡಿ ಕರ್ತನಾದ ಯೋಹೋವನ್ನು ಇಂತೆನ್ನುತ್ತಾನೆ ನನ್ನ ಜೀವ ನನ್ನ ಜೀವದಾಣೆ ಹಾಳು ಪ್ರದೇಶಗಳಲ್ಲಿರುವವರನ್ನು ಖಡ್ಗವು ಹತಿಸುವುದು ಬೈಲಿನಲ್ಲಿರುವವರನ್ನು ನಾನು ಮೃಗಗಳಿಗೆ ತುತ್ತು ಮಾಡುವೆನು ಗುಹೆ ದುರ್ಗಗಳಿರುವವರನ್ನು ವ್ಯಾಧಿಯು ಸಾಯಿಸುವುದು ನಾನು ದೇಶವನ್ನು ಹಾಳುಪಾಳು ಮಾಡುವೆನು ಅದರ ಶಕ್ತಿಯ ಮದವು ಇಳಿದು ಹೋಗುವುದು ಇಸ್ರಾಯೇಲಿನ ಮಲೆನಾಡು ಬೀಡುಬೀಡು ಬೀಡು ಬೀಳುವುದು ಯಾರು ಅಲ್ಲಿ ಹಾದು ಹೋಗರು ಅವರು ನಡೆಸಿದ ಬಹು ದುರಾಚಾರಗಳ ನಿಮಿತ್ತ ನಾನು ದೇಶವನ್ನು ಹಾಳು ಮಾಡು ಾಗ ಹಾಳು ಮಾಡಿದಾಗ ನಾನೇ ಯೋಹೋವನು ಎಂದು ಅವರಿಗೆ ದೃಢವಾಗುವುದು ಅಶ್ರದ್ಧೆಯ ಶ್ರವಣ ನರಪುತ್ರನೇ ನಿನ್ನ ಜನರು ಗೋಡೆಗಳ ನೆರಳಿನಲ್ಲಿಯೂ ಮನೆಯ ಬಾಗಿಲುಗಳಲ್ಲಿಯೂ ನಿನ್ನ ಪ್ರಾಣ ಪ್ರಸ್ತಾಪವನ್ನೆತ್ತಿ ಪರಸ್ಪರವಾಗಿ ಒಬ್ಬರಿಗೊಬ್ಬರು ಯೋಹೋವನ ಬಾಯಿಂದ ಹೊರಟ ಮಾತೇನು ಕೇಳೋಣ ಬಂದಿರಿ ಎಂದು ಹೇಳಿಕೊಳ್ಳುತ್ತಿದ್ದಾರೆ ಪ್ರಶ್ನೆ ಕೇಳುವುದಕ್ಕೆ ಬರುವ ಜನರಂತೆ ಅವರು ನಿನ್ನ ಬಳಿಗೆ ಬಂದು ನಿನ್ನ ಭಕ್ತರಾಗಿ ನಿನ್ನ ಮುಂದೆ ಕೂತುಕೊಂಡು ನಿನ್ನ ಮಾತುಗಳನ್ನು ಕೇಳುತ್ತಾರೆ ಆದರೆ ಕೈಗೊಳ್ಳುವುದಿಲ್ಲ ಬಾಯಿಂದ ಬಹು ಪ್ರೀತಿಯನ್ನು ತೋರಿಸುತ್ತಾರೆ ಅವರ ಮನಸ್ಸೇನೋ ತಾವು ದೋಚಿಕೊಂಡ ಕೊಂಡದರ ಮೇಲೆ ಹೋಗುತ್ತದೆ ಇಗೋ ನಿನ್ನ ಮಾತು ಅವರ ಎಣಿಕೆಯಲ್ಲಿ ಒಬ್ಬ ಸಂಗೀತಗಾರನು ವಾದ್ಯವನ್ನು ಜಾಣತನದಿಂದ ಬಾರಿಸಿ ಮಧುಸ್ವರದಿಂದ ಹಾಡುವ ಪ್ರೇಮ ಗೀತಕ್ಕೆ ಸಮಾನವಾಗಿದೆ ನಿನ್ನ ಮಾತುಗಳನ್ನು ಕೇಳುತ್ತಾರೆ ಆದರೆ ಕೈಗೊಳ್ಳುವುದಿಲ್ಲ ನೀನು ಮುಂತಿಳಿಸಿದ್ದು ಸಂಭವಿಸುವಾಗ ಆಹಾ ಸಂಭವಿಸಿತು ತಮ್ಮ ಮಧ್ಯದಲ್ಲಿದ್ದವನು ಪ್ರವಾದಿಯೇ ಎಂದು ಅವರಿಗೆ ನಿಶ್ಚಿತವಾಗುತ್ತವಾಗುವುದು बसुराज ब्रदर बसुराज ब्रदर बसुराज ब्रदर दीपा सिस्टर दीपा सिस्टर ब्रदर लास्ट चैप्टर होती नहीं ब्रदर ओके सर ओके सिस्टर बसराज ब्रदर इधर हाँ ब्रदर चूरना

ಯೋಹೋನಿ ಮಾತನ್ನು ನನಗೆ ದಯಪಾಲಿಸಿದನು ನನ್ನ ಪುತ್ರನೇ ಇಸ್ರಾಯ್ಲ್ ಎಂಬ ಮಂದೆಯ ಕುರುಬರಿಗೆ ಈ ದಯೋಕ್ತಿಯನ್ನು ನುಡಿ ನುಡಿದೇ ನುಡಿ ಕರ್ತನಾದೇ ಹೊನಿ ತಿನ್ನುತ್ತಾನೆ ಅಯ್ಯೋ ಸ್ವಂತ ಹೊಟ್ಟೆಯನ್ನು ಕೊಳ್ಳುವ ಇಸ್ರಾಯ ಕುರುಬರ ಗದ್ದೆಯನ್ನು ಏನು ಹೇಳಲಿ ಕುರಿಗಳ ಹೊಟ್ಟೆಯನ್ನು ನೋಡುವುದು ಕುರುಬರ ಧರ್ಮವಲ್ಲವೇ ನೀವು ಕೊಬ್ಬಿನ ಮಾಂಸವನ್ನು ತಿನ್ನುತ್ತೀರಿ ಉಣ್ಣೆ ಹೊದಿಕೆಯನ್ನು ಒದ್ದಿ ಒದ್ದೀರಿ ಕೊಬ್ಬಿದ ಕುರಿಗಳನ್ನು ಕಡಿಯುತ್ತೀರಿ ಆದರೆ ಕುರಿಗಳನ್ನು ಮೇಯಿಸುವುದಿಲ್ಲ ಆಹ ನೀವು ದುರ್ಬಲವಾದವುಗಳನ್ನು ಬಲ ಬಲಗೊಳಿಸಲಿಲ್ಲ ರೋಗವಾದವುಗಳನ್ನು ಸ್ವಸ್ಥ ಮಾಡಲಿಲ್ಲ ಮುರಿದ ಅವುಗಳನ್ನು ಕಟ್ಟಲಿಲ್ಲ ಓಡಿಸಿದ್ದವುಗಳನ್ನು ಮಂದೆಗೆ ಸೇರಿಸಲಿಲ್ಲ ತಪ್ಪಿಸಿಕೊಂಡವುಗಳನ್ನು ಹುಡುಕಲಿಲ್ಲ ಅವುಗಳನ್ನು ಹಿಂಸೆ ಬಲತ್ಕಾರಗಳಿಂದ ಆಳುತ್ತಾ ಬಂದಿದ್ದೀರಿ ಕುರುಬರು ಇಲ್ಲವಾದ್ದರಿಂದ ಅವು ಚದರಿ ಹೋದವು ದಿಕ್ಕಾಪಾಲಾಗಿ ಕಾಡಿನ ಸಕಲ ಭೃಗಗಳಿಗೆ ತುತ್ತಾದವು ನನ್ನ ಕುರಿಗಳು ಮಲೆನಾಡಿನಲ್ಲೆಲ್ಲ ಎತ್ತರವಾದ ಪ್ರತಿಯೊಂದು ಬೆಟ್ಟದ ಮೇಲೆ ದಾಡಿದ್ದವು ಹೌದು ನನ್ನ ಕುರಿಗಳ ಭೂಮಂಡಲದಲ್ಲೆಲ್ಲಾ ಚದರಿ ಹೋದವು ಯಾರೂ ಅವುಗಳ ಹಿಂದೆ ಹೋಗಿ ಹುಡುಕಲಿಲ್ಲ ಕುರುಬರೆ ಯಹೋನ ಮಾತನ್ನು ಕೇಳಿರಿ ಕರ್ತನಾದ ಯಹೋ ನಿಂತೆನ್ನುತ್ತಾನೆ ಅಯ್ಯೋ ನನ್ನ ಕುರಿಗಳ ಒಳ್ಳೆಯಾದವು ಹ್ಮ್ ಕಾಡಿನ ಸಕಲ ಮೃಗಗಳಿಗೆ ತುತ್ತಾದವು ಕುರುಬರು ಕುರುಬರ್ ಇರಲಿಲ್ಲವಲ್ಲ ನನ್ನ ಕುರು ನನ್ನ ಕುರುಬರು ನನ್ನ ಕುರಿಗಳನ್ನು ಹುಡುಕಲಿಲ್ಲವಲ್ಲ ಅವರು ಸ್ವಂತ ಹೊಟ್ಟೆಯನ್ನೇ ನೋಡಿಕೊಂಡರೆ ಹೊರತು ನನ್ನ ಕುರಿಗಳ ಹೊಟ್ಟೆಯನ್ನು ನೋಡಲೇ ಇಲ್ಲ ಆದ ಕಾರಣ ಕು ಕುರುಬರೇ ಯಹೋನ ವಾಕ್ಯವನ್ನು ಕೇಳಿರಿ ಕರ್ತನಾದ ನಿಂತೆನ್ನು ತಾನೆ ಆಹಾ ನನ್ನ ಜೀವದಾಣೆ ನಾನು ಕುರುಬರಿಗೆ ವೃದ್ಧನಾಗಿದ್ದೇನೆ ಅವ್ರು ನನ್ನ ಕುರಿಗಳ ಲೆಕ್ಕವನ್ನು ನನಗೆ ಒಪ್ಪಿಸಬೇಕು ನನ್ನ ಕುರಿ ಮೇಯಿಸುವ ಕೆಲಸದಿಂದ ಅವರನ್ನು ತೆಗೆದು ಬಿಡುವೆನು ಆ ಕುರುಬರು ಇನ್ನು ಸ್ವಂತ ಹೊಟ್ಟೆಯನ್ನೇ ತುಂಬಿಸಿಕೊಳ್ಳುವರು ನನ್ನ ತುಂಬಿಸಿಕೊಳ್ಳಾರು ನನ್ನ ಕುರಿಗಳು ಆಹಾರವಾಗಿಯೇ ಅವರ ಬಾಯಿಯೊಳಗೆ ಬೀಳದಂತೆ ಅವುಗಳನ್ನು ರಕ್ಷಿಸುವೆನು ಯಹುನ ಒಳ್ಳೆಯ ಕುರುಬನು ಯಹೋನೇ ಒಳ್ಳೆಯ ಕುರುಬನು ಕರ್ತನಾದ ಯಹುನಿಂತೆನ್ನುತ್ತಾನೆ ಆಹಾ ನಾನೇ ನನ್ನ ಕುರಿಗಳನ್ನು ಹಿಂಬಾಲಿಸಿ ಹುಡುಕಿ ಹುಡುಕುವೆನು ಮಂದಿಯ ಕುರುಬನು ಸುತ್ತಮುತ್ತಲು ಚದರಿ ಹೋದ ನನ್ನ ಕುರಿ ತನ್ನ ಕುರಿಗಳು ಹುಡುಕುವ ಹಾಗೆ ನಾನು ನನ್ನ ಕುರಿಗಳನ್ನು ಹುಡುಕುವೆನು ಕಾರ್ಮಗಿಲಿನ ದುರ್ದಿನದಲ್ಲಿ ಚಲ್ಲಾಪಿಲಿ ಆದ ಎಲ್ಲಾ ಸ್ಥಳಗಳಿಂದ ಅವುಗಳನ್ನು ಬಿಡಿಸಿ ಜನಾಂಗಗಳ ವಶದಿಂದ ತಪ್ಪಿಸಿ ದೇಶ ದೇಶಗಳಿಂದ ಹೊಟ್ಟುಗೂಡಿಸಿ ಸ್ವದೇಶಕ್ಕೆ ಬರಮಾಡಿ ಇಸ್ರಾಯಿನ ಬೆಟ್ಟಗಳಲ್ಲಿಯೂ ತೊರೆಗಳ ಬಳಿಯಲ್ಲಿಯೂ ಸೀಮೆಯ ಎಲ್ಲಾ ಅಕ್ಕಿಗಳಯೂ ಮೇಯಿಸುವೆನು ಅವುಗಳಿಗೆ ಒಳ್ಳೆಯ ಮೇವನ್ನು ಮೇಯಿಸುವೆನು ಅವುಗಳ ಉಲ್ಗಾವಲು ಇಸ್ರಾಯ್ಲಿನ ಎತ್ತರವಾದ ಬೆಟ್ಟಗಳಲ್ಲಿರುವುದು ಅಲ್ಲಿ ಒಳ್ಳೆಯ ತೊರೆ ತೆರೆ ತೆವರಿನಲ್ಲಿಯೂ ಮಲಗುವು ತೆವರಿನಲ್ಲಿಯೂ ಮಲಗುವು ಇಸ್ರಾಯೇಲಿನ ಬೆಟ್ಟಗಳಲ್ಲಿ ಹಸಿ ಹುಲ್ಲನ್ನು ಮೇಯುವವು ನಾನೇ ನನ್ನ ಕುರಿಗಳನ್ನು ಮೇಯಿಸಿ ಹಾಯಾಗಿ ಮಲಗುವಂತೆ ಮಾಡುವೆನು ಇದು ಕರ್ತನಾದ ಯುವನ ನುಡಿ ತಪ್ಪಿಸಿಕೊಂಡದ್ದನ್ನು ಹುಡುಕುವೆನು ಓಡಿಸಿದ್ದನ್ನು ಮಂದೆಗೆ ಸೇರಿಸುವೆನು ದುರ್ಬಲವಾದದ್ದನ್ನು ಬಲಗೊಳಿಸುವೆನು ಮುರಿದ ಅವುಗಳನ್ನು ಕಟ್ಟುವೆನು ಬಲಿತ ಬಲಿತು ಕೊಬ್ಬಿದ ಕುರಿಗಳನ್ನು ಧ್ವಂಸ ಮಾಡುವೆನು ಅವುಗಳಿಗೆ ದಂಡನೆ ಎಂಬ ಮೇವನ್ನು ತಿನ್ನಿಸುವೆನು ದುರ್ಬಲರಿಗೆ ಪ್ರಬಲರ ಹಿಂಸೆ ಕರ್ತನಾದ ಇವು ನಿಂತೆನ್ನುತ್ತಾನೆ ನನ್ನ ಹಿಂಡು ಹೀಗೋ ನಾನು ನಿಮ್ಮಲ್ಲಿ ಕುರಿ ಮೇಕೆಗಳ ಮೇಕೆಗಳಿಗೂ ಟಗರು ಹೋತಗಳಿಗೂ ಮಧ್ಯ ನ್ಯಾಯ ತೀರಿಸುವೆನು ಹ್ಮ್ ಟಗರು ಹೋತಗಳ ಒಳ್ಳೆಯ ಮೇವನ್ನು ನೀವು ಮದ್ದು ಬಿಟ್ಟು ಮಿಕ್ಕ ಮೇವನ್ನು ಉಳಿದು ಕೆಲಸ ಮಾಡಿದ್ದು ಅಲ್ಪ ಕಾರ್ಯವೇ ತಿಳಿದಿ ತಿಳಿ ನೀರನ್ನು ಕುಡಿದು ಬಿಟ್ಟು ಮಿಕ್ಕದನ್ನು ಕಾವಲಿನಿಂದ ಕಲಕ್ಕಿ ಕಾಲಿನಿಂದ ಕಲಕಿ ಬದಿ ಮಾಡಿದ್ದು ಸಣ್ಣ ಕೆಲ ಕೆಲಸವೋ ನೀವು ತುಳಿದು ಕಲಸಿ ಕಲ ಕಲಸಿ ಹ ಕಲ ಕೆಲಸ ಮಾಡಿದ್ದನ್ನು ನನ್ನ ಕುರಿಗಳು ಮೇಯುವ ಬೇಕಾಯಿತು ನೀವು ಕಾಲಿನಿಂದ ಕಲಕಿ ಬದಿ ಮಾಡಿ ಇದನ್ನು ಅವು ಕುಡಿಯಬೇಕಾಯಿತು ಈಗಿರಲು ಕರ್ತನಾದೇಹು ನಿಂತೆನ್ನುತ್ತಾನೆ ಇಗೋ ನಾನೇ ಕೊಬ್ಬಿದ ಟಗರು ಹೋತಗಳಿಗೂ ಬಂಡೆ ಕುರಿ ಮೇಕೆಗಳಿಗೂ ನ್ಯಾಯ ತೀರಿಸುವೆನು ಟಗರು ಹೋತಗಳ ನೀವು ಮೇಕೆ ಕುರಿ ಮೇಕೆಗಳನ್ನು ಹ್ಮ ಪಕ್ಷದಿಂದಲೂ ಕಾಲಿನಿಂದಲೂ ಕುತ್ತಾ ದುರ್ಬಲವಾದದ್ದವುಗಳನ್ನು ಕೊಂಪುಗಳಿಂದ ಹಾಯುತ್ತಾ ನನ್ನ ಹಿಂಡನ್ನು ಚದರಿಸಿ ಬಿಟ್ಟಿರಿ ಅದ ಕಾರಣ ನನ್ನ ಹಿಂಡು ಇನ್ನ ಇನ್ನೆಂದಿಗೂ ಸೂರ್ಯ ಆಗದಂತೆ ನಾನು ಅದನ್ನು ರಕ್ಷಿಸಿ ಟಗರು ಹೋತಗಳ ಕುರಿ ಮೇಕೆಗಳಿಗೂ ನ್ಯಾಯ ತೀರಿಸುವೆನು ನ್ಯಾಯ ತೀರಿಸುವೆನು ನನ್ನ ಹಿಂಡನ್ನು ಖಾಲಿ ಲೆಕ್ಕಕ್ಕೆ ಒಬ್ಬನ ಒಬ್ಬನೇ ಕುರುಬನನ್ನು ಏರ್ಪಡಿಸುವೆನು ನನ್ನ ಸೇವಕನಾದ ದಾವಿದನೆಂಬ ಆ ಕುರುಬನು ಅದನ್ನು ಮೇಯಿಸುವನು ಹೌದು ಅದರ ಕುರುಬನಾಗಿ ಅದನ್ನು ಮೇಯಿಸುತ್ತಾ ಬರುವನು ಯುಹೋನಾದ ನಾನು ನನ್ನ ಜನರ ದೇವರಾಗಿರುವನು ನನ್ನ ಸೇವಕನಾದ ದಾವಿದನು ಅವರನ್ನಾಳುವ ಪ್ರಭುವಾಗಿರುವನು ಯುಹೋನಾದ ನಾನೇ ಅದನ್ನು ನುಡಿದಿದ್ದೇನೆ ನಾನು ಅವರೊಂದಿಗೆ ಸಮಾಧಾನದ ಒಡಂಬಡಿಕೆಯನ್ನು ಮಾಡಿಕೊಳ್ಳುವೆನು ದುಷ್ಟ ಮೃಗಗಳು ದೇಶದಲ್ಲಿ ಹಿನ್ನಿರದಂತೆ ಮಾಡುವೆನು ನನ್ನ ಜನರು ಕಾಡಿನಲ್ಲಿ ನಿರ್ಭಯವಾಗಿ ವಾಸಿಸುವರು ಅರಣ್ಯದಲ್ಲಿ ಹಾಯಾಗಿ ನಿದ್ರಿಸುವರು ನಾನು ಅವರನ್ನು ನನ್ನ ಪ್ರಾಂತ್ಯದ ಸುತ್ತಣ ಪ್ರದೇಶಗಳನ್ನು ಆಶೀರ್ವಾದಿಸಿ ಸುಖ ಪಡಿಸುವೆನು ಸುಖ ಪಡಿಸುವೆನು ಕಾಲಕ್ಕೆ ಸರಿಯಾಗಿ ಉಳಿ ಉಳವ ಮಳೆಯನ್ನು ಸುರಿಸುವೆನು ಶುಭ್ರ ಶು ಶುಭ್ರ ರಕ್ಷಿಯು ಪುಷ್ಟಿಯು ಆಗುವುದು ತೋಟದ ಮರಗಳು ಹಣ್ಣು ಬಿಡುವವು ಹೊಲಗಳು ಒಳ್ಳೆಯ ಬೆಳೆ ಕೊಡುವವು ಜನರು ಸ್ವದೇಶದಲ್ಲಿ ನೆಮ್ಮದಿಯಾಗಿರುವರು ಅವರ ಮೇಲೆ ಏರಿ ಏರಿದ ನೊಗ ನೊಗದ ಗೂಟಗಳನ್ನು ನಾನು ಮುರಿದು ಹಾಕಿ ಅವರನ್ನು ಅಡಿಯಳಾಗಿ ಮಾಡಿಕೊಂಡವರ ಅಧೀನದಿಂದ ಬಿಡಿಸಿದ್ದಾಗ ನಾನೇ ಎಂದು ಅವರಿಗೆ ದೃಢವಾಗುವುದು ಎಂದಿನಿಂದ ಅವರನ್ನು ಹನ್ನೆ ಜನರು ದೂರೆ ಮಾಡಿ ಮಾಡಿದ್ದರೂ ಕಾಡುಬುರ್ಗಗಳು ನುಂಗು ಅವರು ಯಾರಿಗೂ ಹೆದರದೆ ನೆಮ್ಮದಿಯಾಗಿ ವಾಸಿಸುವರು ನಾನು ಅವರಿಗಾಗಿಯೇ ಪ್ರಸಿದ್ಧ ಕಾಲ ಕಾಲಫ್ ಪ್ರಸಿದ್ಧ ಫಲಕಾಲಗಳನ್ನು ಬೆಳೆಸುವೆನು ಕಾಡುಬುರ್ಗ ಅವರ ದೇಶವನ್ನು ಇನ್ನೂ ಹಾಳ ಮಾಡಾದು ಅವರು ಅನ್ಯ ಜನರ ತಿರಸ್ಕಾರಕ್ಕೆ ಗುರಿಯಾಗರು ಆಗ ಅವರು ತಮ್ಮ ದೇವರ ಇಹೋನೆಂಬ ನಾನು ತಮ್ಮೊಂದಿಗಿದ್ದ ನಂತಲೂ ಇಸ್ರಾಲ್ ವಂಶದವರಾದ ನಾವು ನನ್ನ ಜನರಾಗಿದ್ದವೆಂತಲೂ ನಿಶ್ಚಯ ಉಳ್ಳುವರು ಇದು ಕರ್ತನಾದ ಯುಹೋವನ ನುಡಿ ನೀವು ನನ್ನ ಕುರಿಗಳು ನನ್ನ ಕಾವಲಿನ ಕುರಿಗಳು ನರ ಪ್ರಾಣಿಗಳಾದ ನಿಮಗೆ ನಾನು ದೇವರು ಎಂದು ಕರ್ತನಾದ ಥ್ಯಾಂಕ್ ಯು ಯು ಬ್ರದರ್ ಯು ಸಿಸ್ಟರ್ ನಿಂತಿನ್ನುತ್ತೆ ಐದನೇ ಅಧ್ಯಯನ ದೀಪ ವಿಷಯವಾದ ದೈವೋಕ್ತಿ ಯಹೋವನು ಈ ವಾಕ್ಯವನ್ನು ನನಗೆ ದಯಪಾಲಿಸಿದನು ನರಪುತ್ರನೇ ನೀನು ಸೇಹಿರ್ ಬೆಟ್ಟದ ಸೀಮೆಗೆ ಅಭಿಮುಖನಾಗಿ ಅದಕ್ಕೆ ಈ ದೈವೋಕ್ತಿಯನ್ನು ನುಡಿ ಕರ್ತನಾದ ಯಹೋವನು ಹಿಂತೆನ್ನುತ್ತಾನೆ ಸೇ ಸೇಹಿರ್ ಬೆಟ್ಟವೇ ಹೀಗೋ ನಾನು ನಿನಗೆ ವಿರುದ್ಧನಾಗಿದ್ದೇನೆ ನಾನು ನಿನ್ನ ಸೀಮೆಯ ಮೇಲೆ ಕೈ ಎತ್ತಿ ಅದನ್ನು ಹಾಲು ಪಡಿ ಹಾಲು ಪ ಹಾಲು ಪಾಲು ಮಾಡುವೆನು ನಾನು ನಿನ್ನ ಪಟ್ಟಣಗಳನ್ನು ನಾಶಪಡಿಸಲು ನೀನು ಕಾಡಾಗುವಿ ಆಗ ನಾನೇ ಯಹೋವನು ಎಂದು ತಿಳಿದುಕೊಳ್ಳುವಿ ನೀನು ಇಸ್ರಹೇಲಿಯರ ಮೇಲೆ ದೀರ್ಘ ದೀರ್ಘ ದ್ವೇಷವಿಟ್ಟು ಅವರ ಅಪರಾಧದ ಕಡೆಗಾಲದಲ್ಲಿ ಆಪತ್ತು ಸಂಭವಿಸಿದಾಗ ಅವರ್ ಅವರನ್ನು ಕತ್ತಿಯ ಬಾಯಿಗೆ ಗುರಿ ಮಾಡಿದ್ದರಿಂದ ನಾ ನನ್ನ ಜೀವದಾನೆ ನಾನು ನಿನ್ನನ್ನು ರಕ್ತಮಯ ಮಾಡುವೆನು ರಕ್ತದ ಕೋಡಿಯು ನಿನ್ನನ್ನು ಹಿಂದಟ್ಟುವುದು ನೀನು ರಕ್ತ ರಕ್ತ ಸುರಿಸುವುದಕ್ಕೆ ಎಸ ಎಸ್ ಹೊರ ಹೋದ ಕಾರಣ ರಕ್ತ ಪ್ರವಾಹವೇ ನಿನ್ ನೀನು ಬೆನ್ನ ಹತ್ತುವುದು ಇದು ಕರ್ತನಾದ ಯಹೋವನ ನುಡಿ ಸೇಹಿರ್ ಬೆಟ್ಟವೇ ನಾನು ನಿನ್ನ ಸೀಮೆಯನ್ನು ಹಾಳು ಪಾಳು ಮಾಡಿ ಅದರೊಳಗೆ ಹೋಗುವವರನ್ನು ಬರುವವರನ್ನು ಕತ್ತರಿಸಿ ಬಿಟ್ಟು ನಿನ್ನ ಪರ್ವತಗಳನ್ನು ನಿನ್ನವರ ಶವ ಶವಗಳಿಂದ ತುಂಬಿಸುವೆನು ಖಡ್ಗ ಹದರು ನಿನ್ನ ಗುಡ್ಡ ತುಂ ತುಗ್ಗು ತೋರೆಗಳಲ್ಲಿ ಬಿದ್ದು ಹೋಗುವವು ಬಿದ್ದು ಹೋಗುವರು ನಾನು ನಿನ್ನನ್ನು ನಿತ್ಯ ನಾಶನಕ್ಕೆ ಈಡು ಮಾಡುವೆನು ನಿನ್ನ ಪಟ್ಟಣಗಳು ನಿರ್ಜನವಾಗುವವು ಆಗ ನಾನೇ ಹೋವನು ಎಂದು ನಿನ್ನವರಿಗೆ ನಿಶ್ಚ ನಿಶ್ಚಿತವಾಗುವವರು ನೀನು ಇವೆರಡು ಜನಾಂಗಗಳು ಇವೆರಡು ದೇಶಗಳು ನನ್ನ ವಶವಾಗುವವು ನಾವು ಅವುಗಳ ಅವುಗಳನ್ನು ಅನುಭವಿಸುವೆವು ಅಂದುಕೊಂಡು ಅಲ್ಲಿ ನನ್ನ ಸಾನ್ ಸಾನ್ನಿಧ್ಯವನ್ನು ಅಲಕ್ಷ್ಯ ಮಾಡಿದ್ದರಿಂದ ನನ್ನ ಜೀವದಾನೆ ನೀನು ನನ್ನ ಜನರನ್ನು ದ್ವೇಷಿಸಿ ಅವರ ಮೇಲಿಟ್ಟ ಕೋಪಕ್ಕೂ ಮ್ಯೂಟ್ ಆಗಿದೆ ನೋಡಿ ಹ ಓಕೆ ನೀನು ನನ್ನ ಜನರನ್ನು ದ್ವೇಷಿಸಿದ ದ್ವೇಷಿಸಿ ಅವರ ಮೇಲಿಟ್ಟ ಕೋಪಕ್ಕೂ ಮತ್ ಮತ್ಸರ್ಯಕ್ಕೂ ನಾನು ನಿನಗೆ ಪ್ರತಿಯಾಗಿ ಮಾಡುವೆನು ನಿನ್ನನ್ನು ದಂಡಿಸಿದಾಗ ನಾನು ಅವರಿಗೆ ಗೋಚಾರನಾವ ಕೋಚಾರನಾಗುವೆನು ಇದು ಕರ್ತನಾದ ಯಹೋವನ ನುಡಿ ಮತ್ತು ನೀನು ಇಸ್ರ ಹೇಳಿನ ಪರ್ವತಗಳನ್ನು ನೋಡಿ ಆ ಆಹಾ ಆ ಹಾಲಾದವು ನಮಗೆ ತುತ್ತಾಗಿವೆ ತೂತಾಗಿವೆ ಎಂದು ಮಾಡಿದ ದೋ ದೂಷಣೆಗಳು ಯಹೋವನಾದ ನನ್ನ ಕಿವಿಗೆ ಬಿದ್ದಿವೆ ಎಂಬುದು ಎಂ ಎಂಬುದು ನಿನಗೆ ಗೊತ್ತಾಗುವುದು ನಿನ್ನವರು ದೊಡ್ಡ ಬಾಯಿ ಬಾಯಿ ಮಾಡಿ ನನ್ನ ಮೇಲೆ ಆಡಿದ ಹೆಚ್ಚು ಹರಟೆಗಳನ್ನು ಹೇಳಿದ್ದ ಹೇಳಿದ್ದೇನೆ ಕರ್ತನಾದ ಯಹೋವನ್ನು ಇಂತೆನ್ನುತ್ತಾನೆ ನಾನು ನಿನ್ನನ್ನು ಹಾಳು ಮಾಡಿ ಲೋಕವನ್ನೆಲ್ಲ ಸಂತೋಷ ಪಡಿಸುವೆನು ಸ್ವಸ್ಯದ ನಾಶಕ್ಕೆ ನೀನು ಹೇಗೆ ಸಂತೋಷ ಪಟ್ಟಿಯೋ ಹಾಗೆಯೇ ನಿನ್ನ ನಾಶನಕ್ಕೆ ಲೋಕವೆಲ್ಲ ಸಂತೋಷ ಪಡುವುದೇ ಸೇಹಿರ್ ಬೆಟ್ಟವೆ ನೀನು ಹಾಲಾಗುವಿ ಹೌದು ಏದೋ ಏದೋ ಸೀಮೆಯಲ್ಲಿ ತೀರಾ ಹಾಲಾಗುವ ಹಾಲಾಗುವುದು ಆಗ ನಾನೇ ಯಹೋವನು ಎಂದು ವ್ಯಕ್ತವಾಗುವುದು ಥ್ಯಾಂಕ್ ಯು ಬ್ರದರ್ ಅಷ್ಟು ಥ್ಯಾಂಕ್ ಯು ಕತ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿ ನಿಮ್ಮೆಲ್ಲರಿಗೂ ಆ ಈ ವಾಕ್ಯಗಳನ್ನು ಓದಿದಂತ ನಿಮ್ಮೆಲ್ಲರೂ ದೇವರು ನಿಮ್ಮನ್ನ ಆಶೀರ್ವದಿಸಲಿ ಕೊನೆದಾಗಿ ಈ ಕೂಟವನ್ನು ಅಂತ್ಯ ಮಾಡೋದಕ್ಕೆ ಬಸವರಾಜ್ ಪ್ರಾರ್ಥನೆ ಮಾಡುವ ಬ್ರದರ್ ಮಾಡೋಣ ಎಲ್ಲರ ಕಣ್ಣುಗಳು ಪರಿಶುದ್ಧನು ಪರಿಶುದ್ಧನು ಮಹನ್ನತನು ಉನ್ನತೋನ್ನತನಾದ ತಂದೆಯಾದ ದೇವರೇ ಈ ಒಂದು ವೇಳೆಗಾಗಿ ನಿಮ್ಗೆ ಕೃತಜ್ಞತೆ ಸಲ್ಲಿಸ್ತೇನೆ ಕೃಪಾ ಕೃಪ ಸಂಪನ್ನನೆ ಸಹೋದರಪ್ಪ ಇದುವರೆಗೆ ಸ್ವಾಮಿ ವಾಕ್ಯವನ್ನ ಕರ್ಣಿಸೋದ್ರ ಕೃಪೆಗೆ ಕೃತಜ್ಞತೆ ಸಲ್ಲಿಸಿ ಸೋರರ ಮೂಲಕ ಸ್ವಾಮಿ ಈ ಒಂದು ಕಾಲದಲ್ಲಿ ದೇವರೇ ನಾವು ವಾಕ್ಯವನ್ನು ಪಡಿಸುವಂತ ನೆಕರಣಿಸಿರಿ ಕೃಪೆಗೆ ಕೃತಜ್ಞತೆ ಸಲ್ಲಿಸುವ ವಾಕ್ಯವನ್ನು ಹಂಚಿಕೊಂಡ ಸೋದರನಾಶೋಸಿ ವಿಭೇಕಾಗಿರುತ್ತೆ ಎಲ್ಲ ನಾನು ಕೊಟ್ಟು ನಡಿಸರಮದಾಗಿ ಪ್ರಾರ್ಥಿಸುತ್ತೇವೆ ತಲೆಬಾಗಿ ಕೇಳಿರೋ ಪ್ರತಿಬರನ್ನು ಕೂಡ ನೀವು ಆಶಿಸಿರಿ ಎಲ್ಲ ನಿಮ್ಮ ಚಿತ್ತನಲ್ಲಿ ಪ್ರಭು ಯೇಸುವಿನ ಹೆಸರಿನ ಪರಲೋಕದ ರುಚಿ ಉಳತನ್ನಿ ಅಮೆನ್ ಥ್ಯಾಂಕ್ ಯು ಬ್ರದರ್ ಎಲ್ಲರಿಗೂ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನಮಸ್ತೆ ಬ್ರದರ್ Good night, Eldergo. Good night. Namaste. Namaste. Namaste, ma. Namaste, sister.